அண்டு பெண்ணிங்க பெத்தாறு 10 இண்டு பெண்ணிங்க பெறನು 10 ಇಂಡು ಪೆಣಿಗ ಪೆರನು 10 ಚೆನ್ನೆಂಗೆ ಬೂಲು 4 ಕುತ್ತು. ಆಸ್ತಿಯಿಂದ ಅಸ್ಥಿಯವರೆಗೆ, ಹೊಣ್ಣಿನಿಂದ ಮಣ್ಣಿನ ಕಡೆಗೆ, ಓ ಕೊಟ್ಟು ಮರಣದ ಕರೆಗೆ, ಸಾಗಲೇಬೇಕಿದೆ ಜೀವನ ಸೃಷ್ಟಿಯಿಂದ ಸೃಷ್ಟಿಕರ್ತನೆಡೆಗೆ. ಒಡಪರಪುರங்களை ಒಡಚಿತ್ತೇ ಬಿಟ್ಟಾರು, ಪೆತ್ತೆಗಳ ಪೇರೇ ಇಲ್ಲತ್ತೆ ಪೊಲೆ ಹಾಕ್ಯಾರು, ಹೊರ್ನೆ ಕುഞ്ഞിರೆ ಕಣ್ಣೆದುರ್ಲೆ ಜಪ್ಪಿ ಕೊನ್ನಾರು, ಕಾಡು ಮಿರ್ಗತ್ತೆ ಕಾಂಟಿ ಕಡೆ ಆಯ್ತು ಮೇಲ್ಗೆ ಬತ್ಯಾರು. ಒಬ್ಬೊಬ್ಬ ಹೆಣ್ಣು ಮಕ್ಕಳ ಮದುವೆ ಮಾಡಿ ಮುಗಿಸುವಷ್ಟರಲ್ಲಿ ಅಪ್ಪನ ಕೆಂಪು ಕಾರಿನ ಆಸೆಗೆ ರೆಕ್ಕೆಗಳು ಮೂಡಲೇ ಇಲ್ಲ. ಲೆಕ್ಕ ಇಜ್ಜಾಂದನ ನಷ್ಟದ ಬಲೆಗೆ ಬುಲೊಂದುಲೆರು, ಕ್ರೆಡಿಟ್ ಕಾರ್ಡ್ ಬೋಡಿತ್ ನಾತ್ ಖರ್ಚು ಮಲ್ತದು ಇತ್ತೆ ಸಾಲಡು ಮುರ್ಕುದೇರು. ನಾಟಕಮೇ ಆಕ್ಯೂ ಬನ್ನೋ ಉಮ್ಮ ಚಿರ್ಚಿಟ ಚೊಂತು ಇಪ್ಪ ಹೆಂಗೆ ಗೊಂತಾಯ್ತಲ್ಲೇ ಮಾಪ್ಲಿ ಮಕ್ಕಗಾಯ್ತು ನಾಟಕಮೇ ಆಕ್ಯೂ. ಟಿವಿ ಪೇಪರ್ಲು ಕೊಲೆ ಅತ್ಯಾಚಾರದ ಸುದ್ದಿ, ಅದಕ್ಕೆ ಕೋಮ ಬಣ್ಣ ಕೊಡ್ತುಟ್ಟು ಬೊಬ್ಬೆ ಇಡ್ರು ಆ್ಯಂಕರ್ ಮಾರು, ಕೊಲೆ ಅತ್ಯಾಚಾರ ಇಂಗಂತೋ ಬೆಡಕು ಸುದ್ದಿ ಇಲ್ಲಾತೋ ಮನಸ್ಸಿಗೆ ರಾಹತರ ಬಿಸೇಕಿಟ್ಟರು ನಾಲನ್ನು ಬರತ್ತೆ ಚೆಲ್. ಕೇವಲ 3 ಪ್ರಾಗಳ ಹಿಂದೆ ಓಡುವ, ಅಂದರೆ ಪ್ರಶಸ್ತಿ, ಪ್ರಚಾರ, ಪ್ರಸಿದ್ಧಿ, ಇವುಗಳ ಹಿಂದೆ ಓಡುವ, ಭೂಮಿಗಿಳಿಯದೆ ದಂತಗೋಪುರದಲ್ಲಿ ಕುಳಿತು ಬರೆಯುವ, ವರ್ತಮಾನದ ಆಗುಹೋಗುಗಳಿಗೆ ಮುಖಾಮುಖಿಯಾಗದ, ಹಾಗೆಯೇ ಕಂಫರ್ಟ್ ಝೋನ್ನಲ್ಲಿ ಕುಳಿತು ಬರೆಯುವ ಬರಹಗಾರನಿಂದ ಈ ಸಮಾಜಕ್ಕೆ ನಯಾ ಪೈಸೆಯ ಉಪಕಾರವಾಗದು. ಹಣದ ಆಮಿಷಕ್ಕಾಗಿ, ಇನ್ನೊಬ್ಬರ ಕೈಗೊಂಬೆಯಾಗಿ, ಯಾರದೋ ಓಲೈಕೆಗಾಗಿ ಬರೆಯುವ ಗುಲಾಮಗಿರಿಯ ಬರಹ ಬೇಕಿಲ್ಲ. ಆತ ನಿಜವಾದ ಬರಹಗಾರನೂ ಅಲ್ಲ. ಬೆದರಿಕೆಗೆ ಹೆದರದೆ ಸತ್ಯದ ಪ್ರತಿಬಿಂಬವಾಗಿ, ನ್ಯಾಯದ ಹರಿಕಾರನಾಗಿ ಬರೆಯುವ ಬರಹಕ್ಕೆ ಎಂದಿಗೂ ಸಾವಿಲ್ಲ. ಸಮಾಜದ ಅನ್ಯಾಯ, ಅತ್ಯಾಚಾರ, ಅನಾಚಾರಗಳನ್ನು ಧೈರ್ಯದಿಂದ ಜಗತ್ತಿಗೆ ಅನಾವರಣಗೊಳಿಸುತ್ತಿರುವವರು ನೈಜ ಬರಹಗಾರರು. ಅದಕ್ಕಾಗಿ ಹರಿಯುತ್ತಲೇ ಇರುವುದು ಭುವಿಯ ಮೇಲೆ ಪ್ರಾಮಾಣಿಕ ಬುದ್ಧಿಜೀವಿಗಳ ನೆತ್ತರು. ಬರಹಕ್ಕಿದೆ ಕ್ರಾಂತಿಯನ್ನು ಸೃಷ್ಟಿಸುವ ಶಕ್ತಿ. ಕಪೋಲ ಕಲ್ಪಿತ ಸುದ್ದಿಯಿಂದ ಕೆರಳಿಸಿ ಗಲಭೆ ಎಬ್ಬಿಸಲೆಂದೇ ಗೀಚುವ ಸಾಲುಗಳಿಂದ ಜಯಗಳಿಸಬಹುದೆಂದರೆ ಅದು ಕೇವಲ ಭ್ರಾಂತಿ. ಸತ್ಯ ಯಾವತ್ತೂ ಮುಚ್ಚಿಟ್ಟ ಕೆಂಡದಂತೆ, ಒಮ್ಮೆಲೆ ಭುಗಿಲೆದ್ದು ಸುಳ್ಳುಕೋರರನ್ನು ಸುಟ್ಟು ಹಾಕಬಹುದು ಜಾಗೃತೆ. ಬರಹಗಾರ ವಿಷ ಉಗುಳುವ ಹಾವಾಗದೆ ಪರಸ್ಪರ ಸ್ನೇಹ ಬೆಸೆಯುವ ಸೇತುವೆಯಂತಾಗಲಿ. ಬಾಂಬು ಬಂದೂಕುಗಳಿಗಿಂತಲೂ ಹರಿತವಾದುದು ಲೇಖನಿ. ಆ ಲೇಖನಿ ಯಾವತ್ತೂ ಮುಂಡಾಗದಿರಲಿ ಎಂಬುದೇ ನನ್ನ ಹಾರೈಕೆ, ಅಭಿಲಾಷೆ. ಇಂದಿನ ನನ್ನ ಕವನದ ಶೀರ್ಷಿಕೆ ಪಯಣ. ಊಹಿಸಲಾಗದ ಬದುಕಿನಲ್ಲಿ, ನಿರೀಕ್ಷಿಸಲಾಗದ ಜೀವನದಲ್ಲಿ ಅಲೆಮಾರಿಯಂತಿರುವ ಪ್ರಯಾಣಿಕನ, ನಿಲ್ದಾಣ ತಲುಪಿದ ಕೂಡಲೇ ಬೇಕು ಬೇಡವ ಲೆಕ್ಕಿಸದೆ ವಿದಾಯ ಹೇಳಲಿರುವ ಅನಾಮಿಕನ, ಜೊತೆಗಿದ್ದ ಒಂದಿಷ್ಟು ಜನ, ಜೊತೆಗಾದ ಒಂದಷ್ಟು ದಿನ, ಅಚ್ಚಳಿಯದೆ ಉಳಿಯುವಂತಹ ಕೆಲವೊಂದು ಕ್ಷಣ, ಯಾವುದೂ ಶಾಶ್ವತವಲ್ಲವೆಂದು ತಿಳಿದರೂ ಮುಂದೆ ನಡೆಯುವುದಲ್ಲವೇ ಜೀವನ. ಆಸ್ತಿಯಿಂದ ಅಸ್ಥಿಯವರೆಗೆ, ಹೊಣ್ಣಿನಿಂದ ಮಣ್ಣಿನ ಕಡೆಗೆ, ಓ ಕೊಟ್ಟು ಮರಣದ ಕರೆಗೆ, ಸಾಗಲೇಬೇಕಿದೆ ಜೀವನ ಸೃಷ್ಟಿಯಿಂದ ಸೃಷ್ಟಿಕರ್ತನೆಡೆಗೆ. 3 ದಿನದ ಜೀವನ, ಯಾರಿಗಾಗಿ ರೋಷ, ಯಾರಿಗಾಗಿ ವೇಷ. 3 ದಿನದ ಜೀವನ, ಯಾರಿಗಾಗಿ ರೋಷ, ಯಾರಿಗಾಗಿ ವೇಷ. ಇದ್ದು ಇರದಂತೆ ಅಗಲುವ ಲೋಕದಲ್ಲಿ ಯಾಕಾಗಿ ದ್ವೇಷ, ಪ್ರೀತಿಯ ನಾಶ. ಕಣ್ಣು ಮಿಟುಕಿಸುವುದರೊಳಗೆ ಕಳೆದು ಹೋಗುವುದು ಯೌವನ, ಅಂತಿಮ ದಾರಿ ತಲುಪಲು ಶುರುವಾಗುವುದು ಮರಣದ ಪಯಣ. ಕಣ್ಣು ಮಿಟುಕಿಸುವುದರೊಳಗೆ ಕಳೆದು ಹೋಗುವುದು ಯೌವನ, ಅಂತಿಮ ದಾರಿ ತಲುಪಲು ಶುರುವಾಗುವುದು ಮರಣದ ಪಯಣ. ಆತ್ಮವೇ ದೇಹವ ತ್ಯಜಿಸಲು ಶವವೆಂಬ ಹೊಸತೊಂದು ನಾಮಕರಣ. ಸತ್ತಾಗ ನೋಡಿದರೇನು ಬಂತು ಮುಸುಕ ಸರಿಸಿ, ಮೂಕನಾಗಿ ನಿಂತರೇನು ಬಂತು ಕಣ್ಣೀರ ಸುರಿಸಿ. ಸತ್ತಾಗ ನೋಡಿದರೇನು ಬಂತು ಮುಸುಕ ಸರಿಸಿ, ಮೂಕನಾಗಿ ನಿಂತರೇನು ಬಂತು ಕಣ್ಣೀರ ಸುರಿಸಿ. ಕಾಲ ನಿಯಮ ಅರಿತವರಾರು, ಇದ್ದಷ್ಟು ದಿನ ಪ್ರೀತಿಸಿ, ಇರುವಷ್ಟು ಕ್ಷಣ ಜೀವಿಸಿ. ಅಪ್ಪನ ಬಲು ದೊಡ್ಡ ಕನಸು ಕೊಳ್ಳಬೇಕು ಒಂದು ಕೆಂಪು ಕಾರು, ಸುತ್ತಾಡಬೇಕು ಪತ್ನಿ ಮಕ್ಕಳ ಜೊತೆ ಊರೂರು, ಸಂಭ್ರಮಿಸಬೇಕು ದಿನ ಕನಸಿನ ಪಟ್ಟಣದೋರು.
ಅಪ್ಪ ಹನಿ ಹನಿ ಕೂಡಿಸಿ ಹೊಂದಿಸಿ ಉಳಿಸುವಷ್ಟರಲ್ಲಿ ಬೆಳೆಯುತ್ತಿದ್ದವು ನಮ್ಮ ಶಾಲೆ ಕಾಲೇಜು ಖರ್ಚುಗಳು. ನಿಭಾಯಿಸುವ ಭರಾಟೆಯಲ್ಲಿ ಅಪ್ಪನ ಯಾತ್ರೆ ಸದಾ ಕೆಂಪು ಬಸ್ಸುಗಳಲ್ಲಿ. ಬಸವಳಿದು ಬೆವತು ಬಸ್ಸಿನಿಂದಿಳಿಯುವ ಅಪ್ಪನ ಕೈಗಳೆರಡು ತಿಂಡಿ ಪೊಟ್ಟಣಗಳಿಲ್ಲದೆ ಖಾಲಿ ಬಂದದ್ದೇ ಇಲ್ಲ. ಕೆಂಪು ಕಾರೊಂದು ಪಕ್ಕದಲ್ಲಿ ಹಾದು ಹೋದರೆ ನೋಡುತ್ತಾ ಉಳಿಯುವ ಅಪ್ಪನ ಕಂಗಳ ಆಸೆ ಕಮರಲೇ ಇಲ್ಲ. ಬದುಕಿನ ಹೊರೆಹೊತ್ತ ಅಪ್ಪನ ಹೆಗಲು ಖಾಲಿಯಾಗಿ ಕಂಡಿದ್ದೇ ಇಲ್ಲ. ಅಪ್ಪನ ಕನಸಿನ ಕಾರು ಗೇಟು ದಾಟಿ ಅಂಗಳಕ್ಕಿಳಿಯದಂತೆ ತಡೆದಿರುವ ಜವಾಬ್ದಾರಿಗಳು ಮುಗಿದದ್ದು ಇಲ್ಲ. ಕಾರು ಚಲಾಯಿಸುವಾಗ ಕಪ್ಪು ಕನ್ನಡಕ ಒಂದು ಶೋಕಿಗೆ ಇರಲೆಂದು ಅಪ್ಪ ತೆಗೆದಿಟ್ಟು ವರ್ಷಗಳೇ ಸಂದಿವೆ. ಒಬ್ಬೊಬ್ಬ ಹೆಣ್ಣು ಮಕ್ಕಳ ಮದುವೆ ಮಾಡಿ ಮುಗಿಸುವಷ್ಟರಲ್ಲಿ ಅಪ್ಪನ ಕೆಂಪು ಕಾರಿನ ಆಸೆಗೆ ರೆಕ್ಕೆಗಳು ಮೂಡಲೇ ಇಲ್ಲ. ಹೊಣೆಗಳ ಹೊರೆಗಳಿಂದ ನೆರೆತ ಕೂದಲಿನ ಆ ತಲೆಯಿಂದ ಭಾರಗಳ ಕೆಳಗಿಳಿಸುವಷ್ಟರಲ್ಲಿ ಅಪ್ಪನು ಮುದಿಯಾಗಿದ್ದರು. ದುಡಿಯುವ ಶೋಕಿ ಮಗ ಇಂದೇ ಕಾರೊಂದನ್ನು ತರಬೇಕೆಂದು ಹೊರಟಾಗ ಆ ಕಪ್ಪು ಕನ್ನಡಕ ಮತ್ತೆ ಅಪ್ಪನ ಕೈಯಲ್ಲಿ ನಲಿದಾಡಿತ್ತು. ಕಾರು ಅಂಗಳಕ್ಕೆ ಬಂದಿದ್ದು, ಅಪ್ಪ ಕುಸಿದು ನೆಲಕ್ಕೆ ಉರುಳಿದ್ದು ಏಕಕಾಲಕ್ಕೆ ಆಗಿತ್ತು ಆಕಸ್ಮಿಕ. 8 ಕೈಗಳು ಅಪ್ಪನನ್ನು ಎತ್ತಿ ಅದೇ ಕೆಂಪು ಕಾರಿನಲ್ಲಿ ಕೊಂಡೊಯ್ದದ್ದು ಪಟ್ಟಣದ ಆಸ್ಪತ್ರೆಗೆ. ಹೊರಗೆ ನಿಂತ ಕೆಂಪು ಕಾರೊಳಗೆ ಅನಾಥವಾಗಿ ಬಿದ್ದ ಕಪ್ಪು ಕನ್ನಡಕ. ಓ ಒಂಡು ದೀತಿನ ರುಚಿತ ಬೆಚ್ಚ ಬೆಚ್ಚ ಪಿಜ್ಜಾ, ಫ್ರಿಜ್ಜಿದುಲೈ ಚೌಲಿಪ್ಪುನ ಬಣ್ಣದ ಕೇಕ್, ಮೈತ ಚೋಲಿ ಮಿಂಚಿನ ಕಮ್ಮೆನದ ಕ್ರೀಮು ನರಮಾನಿನಕಲ್ನ ಮಂಗ ಮಲ್ತೊಂದುಂಡು. ಆಂಡಲ ಪೊರ್ಲು ರಂಗ್ ಬೊಕ ಕಮ್ಮೆನದ ಪಿರವುಡು ಈ ಲೋಕ ಉಪ್ಪುನ ಈ ಕಾಲದ ಪೆರ್ಮೆ. ಒಂಜಿ ಕಡೆ ಅಕಲು ಬುದ್ಧಿ ತ್ರಾಣನು ಜಾಹೀರಾತುಗೂ ಖರ್ಚು ಮಲ್ತೊಂದುಲ್ಲೇರು, ಕುಡೊಂಜಿ ಕಡೆ ಪಕೋಡ ತಯಾರು ಮಲ್ಪೆರೆ ಜವನೇರ್ನ ಸೀಮಿತ ಮಲ್ತೊಂದುಲ್ಲೇರು. ವಿಜ್ಞಾನ ಮುಂದುವರೆತಿನ ಈ ಕಾಲಡು ಆರೋಗ್ಯದ ನೆಲೆ ಅಲಿಯೊಂದೇ ಪೋಂಡು. ಲಾಭಗಾದ ಶೇರ್ ಮಾರ್ಕೆಟಡು ಕೂಡ್ಪಾದದೀದು ಲೆಕ್ಕ ಇಜ್ಜಾಂದನ ನಷ್ಟದ ಬಲೆಗೆ ಬುಲೊಂದುಲ್ಲೇರು. ಕ್ರೆಡಿಟ್ ಕಾರ್ಡ್ ಬೋಡಿತ್ ನಾತ್ ಖರ್ಚು ಮಲ್ತದು ಇತ್ತೆ ಸಾಲಡು ಮೂರ್ಕುದೇರು. ಬೇಲೆ ಇಜ್ಜಂದೆ ಬಾರಿ ಬಂಗಡು ಇತ್ತಂಡಲ ಯಾನ್ಲ ಒರಿಯೇ ಕಾಸುದಯ ಪನ್ಪಿನವು ಈ ಕಾಲದ ಉಮೇದು. ಪೇರು ಮಜ್ಜಿಗೆ ಬೊಂಡುಗು ನೀರು ಪಾಡ್ದು ಬ್ಯಾರ ಮಂತೊಂದುಲ್ಲೇರು. ಪರಿಯರೆ ಒಂಜಿ ಮುಕ್ಕುಲು ನೀರಿಗೆ ಕಾಸು ಗೊರ್ದು ದೆತ್ತೊಂದುಲ್ಲೇರು. ಕಾರ್ದ ಮೊದಲಿಗೆ ಬೋಡಿತ್ತಿನ ಸಾಮಾನು ಬರ್ಪಿನ ಸೌಲಭ್ಯ ಇತ್ತಿಂಡಲ ಬೇರೆಕ್ಕೆ ಮಂತಿನವೇ ಎಡ್ರೆ ಸತ್ವದವು ಪಂಪಿನವೇ ಈ ಕಾಲದ ಮಲ್ಲ ತಾಕತ್ತು. ಫಲ ಬಸ್ತದ ಮರ ಕಟಾವು ಮಲ್ತದು ಕಾಂಕ್ರೀಟದ ಕಟನ ಕಟ್ಟೊಂದುಲ್ಲೇರು. ಬರ್ಸೋ ಬರಿಯರೆ ಕಪ್ಪೆಲಗು ಮದುವೆ ಮಂತದು ಊರಿಗೂ ಬಳಸೊಂದುಲ್ಲೇರು. ಬೆರಲ್ದ ಕೊಡಿಟೆ ಲೋಕ ತೂಪಿನ ಸಾದಿ ತಿನ್ನಲ ಒರಿಯನೋರಿ ಮೋನೆ ತೂದು ಪಾತೆರ್ನೆ ಬಂಗ ಆತಿನವು ಈ ಕಾಲದ ಜನಕಲ್ನ ಒಂಜಿ ಅಬಸ್ತೆ. ಬೆರಲ್ದ ಕೊಡಿಟೆ ಲೋಕ ತೂಪಿನ ಸಾದಿ ತಿನ್ನಲ ಒರಿಯನೋರಿ ಮೋನೆ ತೂದು ಪಾತೆರಿಯರೆ ಬಂಗ ಆತಿನವು ಈ ಕಾಲದ ಜನಕಲ್ನ ಒಂಜಿ ಅಬಸ್ತೆ. ಮುಟ್ಟು ಮುಟ್ಟು ಎಂದು ಜರಿಯುತ್ತಾ ಮುಟ್ಟಲು ಹಿಂಜರಿದೆ. ಮುಟ್ಟಿನ ನೋವಲ್ಲೇ ಮುದುಡಿ ಕುಳಿತವಲ ಮೂದಲಿಸಿದೆ. ಅದೇಕೆ ಕೆಟ್ಟನಗೆ ಬೀರುವೆ, ಮುಟ್ಟಾದರೆ ಮೂಲೆಯಲ್ಲಿರಲೇ ಈ ಮೂಢ ಪದ್ಧತಿ ಸರಿಯೇ. ಅದೇ ಮುಟ್ಟಿನಿಂದ ನೀ ಜನ್ಮ ಪಡೆದೆ ತಿಳಿಯೇ. ಕಿಬ್ಬೊಟ್ಟೆಯ ನೋವಲ್ಲೂ ಸಂತೈಸಲು ಹತ್ತಿರ ಹೋಗುವವರಿಲ್ಲ. ಕಾರಣ ಆಕೆ ಮುಟ್ಟಾದಾಕೆ. ಅಡುಗೆಗೆ ರಜವಿದ್ದರೇನಂತೆ ಪವಡಿಸಲು ಬಿಡುವರೆ ಆಕೆಯನ್ನು. ಆ ದಿನ ಅವಳೇ ಮನೆಯ ಕೆಲಸದಾಕೆ. ಸೃಷ್ಟಿಯ ನಿಯಮ ನಿನಗರಿಯದೇನೋ, ಮುಟ್ಟಲ್ಲಿಯೂ ಮುಟ್ಟಬಾರದವಳಲ್ಲ. ನಾಳೆ ಅವಳಿಂದಲೇ ನಿನ್ನ ಸಂಸಾರ ಬೆಳಗುವುದು. ಮುಟ್ಟಿನ ನೋವು, ಹೆರಿಗೆ ನೋವು, ಹೀಗೆ ಸದಾ ನೋವನ್ನುಂಡು ಬದುಕುವವಳು. ನೋಹಿಸದಿರಿ ಅವಳ ಮನವ, ತುಟಿ ಕಚ್ಚಿ ಸಹಿಸುವವಳು ಎಲ್ಲ ನೋವನ್ನು. ಮುಟ್ಟದಿರೆಂದರೆ ಮೆಟ್ಟಿ ನಿಲ್ಲುವವಳು ನಿನ್ನ ಮೂಢತನವ. ಒಟ್ಟುಗು ದೆಚ್ಚಿಟ್ಟು ತಿನ್ನೋ ಪರ್ತಾಂಬೋ, ಇನ್ನೆದು ತೆಲ್ಲು ಕೊರಡಿ ಕಾಣುಂಬೋ, ತಣ್ಣಿ ಕುಡ್ಚಿಟ್ಟು ತೇಂಕು ಬುಟ್ಟತು ಉಮ್ಮ ನಾಟಕ ಹಾಕಿಂತು. ಪೆರ್ನಾಲ್ಗೆ ಜವಳಿ ಎಡ್ಕುಂಬೋ, ಬಿಲ್ಲು ನೋಕಿಟ್ಟು ಹಬ್ಬ ಕೀಸೆ ಪರಡುಂಬೋ, ಎಡ್ತು ತುಣಿರೋ ಅಪರ ಬೆಚ್ಚಿತ್ತು, ನೈಟಿರೋ ಕೋತು ಪಿಡ್ಚಿತ್ತು ಉಮ್ಮ ನಾಟಕ ಹಾಕಿಂತು. ಪಾಸ್ಬುಕ್ ಪಿಡ್ಚಿತ್ತು ಕಾತು ನಿಂಡಿಟ್ಟು ಅವತ್ತು ಗೆತ್ತುಂಬೋ ಬೇರ್ಪು ಒಲ್ಗಿಂತು.
തഴിഞ്ഞിപ്പോയോ ചെറുപ്പു തർക്കുമ്പോ മോണ്ടോ കാലില് മിന്നുറോ ശൂരെ നിറച്ചിട്ട് ചിരിച്ചിട്ട് ഉമ്മ നാಟಕ ആക്കിന്ത്. വയസ്സായ പോലെമേ തീരാത്തത് വെച്ചിട്ട് ಎಂಚೋ ಇಂತು ಚಮಚೋ ಇಂತು. ವಯಸ್ಸಾಯ ಪೋಲೆಮೇ ತೀರಾತಿದು ಬೆಚ್ಚಿಟ್ಟು ಎಂಚೋ ಇಂತು ಚಮಚೋ ಇಂತು ಸೊರ ಹಾಕ್ಯೋ ಇಂತು. ತಡಿರೋ ಸೀಕು ಒನಿಪಾಟಿತ್ತು ಚಿರ್ಚೋಂಟೇ ಉಮ್ಮ ನಾಟಕ ಹಾಕಿಂತು. ಎಲ್ಲಮ್ಮ ಹಾಕ್ಯೋ ಉಮ್ಮ ஒரு நாள் ಬೇಜಾರ್ಲು ಮುಂಡಿಂತು. ಎಲ್ಲಮ್ಮ ಹಾಕ್ಯೋ ಉಮ್ಮ ஒரு நாள் ಬೇಜಾರ್ಲು ಮುಂಡಿಂತು. ಕಣ್ಣು ನೊರ್ഞ്ഞിಂತು. ಮಕ್ಕ ಚೊನ್ನಾರು ಉಮ್ಮ ನಾಟಕ ಹಾಕ್ಯೋ ಉಂಡು. ಮಕ್ಕ ಚೊನ್ನಾರು ಉಮ್ಮ ನಾಟಕ ಹಾಕ್ಯೋ ಉಂಡು. ನಾಟಕಮೇ ಹಾಕ್ಯೋ ಬನ್ನೋ ಉಮ್ಮ ಚಿರ್ಚಿಟ್ಟು ಚೊಂತು. ಇಪ್ಪ ಹೆಂಗೆ ಗೊಂತಾಯ್ತಲ್ಲೇ, ಇಪ್ಪ ಹೆಂಗೆ ಗೊಂತಾಯ್ತಲ್ಲೇ, ಮಾಪ್ಲಿ ಮಕ್ಕಗಾಯ್ತು ನಾಟಕಮೇ ಹಾಕ್ಯೋ ನಾನೂರು ನಾಟಕಗಾರ್ತಿ. ஒரு நாள் உம்மா எல்லா ಸಂಕಟ ತಂಡೊಟ್ಟಿಗೆ ಬೆಚ್ಚಿತ್ತು ಒರ್ഞ്ഞಿಂತು. ಒರ್ಕುಲುಂ ಚಿರ್ಚೋ ಇನ್ನೋ ಉಮ್ಮ ಒರ್ഞ്ഞ ಪೋಲೆ ನಾಟಕ ಹಾಕಿಂತು. ಒರ್ಕುಲುಂ ಚಿರ್ಚೋ ಇನ್ನೋ ಉಮ್ಮ ಒರ್ഞ്ഞ ಪೋಲೆ ನಾಟಕ ಹಾಕಿಂತು. ನಾಟಕ ಹಾಕಿಟೇ ಉಮ್ಮ ಈ ದುನಿಯಾವು ಬಿಟ್ಟು ಪೋಯಿಂತು. ಉಮ್ಮ ಈ ದುನಿಯಾವು ಬಿಟ್ಟು ಪೋಯಿಂತು. ചിരിക്കൊന്നൂല നാനെങ്ങനെ ചിരിക്കട്ട്. ബിരിയനൂല നാനെങ്ങനെ ബിരിയട്ട്. കൽബു കത്തിരെ അഗ്ഗി ಐತುಲ್ಲೆ ಬೆನ್ನೂರು ಪೊರಂಡೆ ಕನಲ್. ಕಲ್ಬು ಕತ್ತಿರೆ ಅಗ್ಗಿ ಐತುಲ್ಲೆ ಬೆನ್ನೂರು ಪೊರಂಡೆ ಕನಲ್. ಕಾಂಡೆಗಲೆ ಕನ್ನಗ ಸಂಪುರ ತನಲ್. ಕಾಂಡೆಗಲೆ ಕನ್ನಗ ಸಂಪುರ ತನಲ್. ಕನಲ್ ತನಲ್ಲೈತು ಮಾഞ്ഞിത്തേ പോയിರು നേരത്തെ ನೆನಲ್. ಕನಲ್ ತನಲ್ಲೈತು ಮಾഞ്ഞിത്തേ പോയിರು നേരത്തെ ನೆನಲ್. ನೆഞ്ഞಿಗೆ ಬೆಚ್ಚಿನಾರು ಬೆಲ್ಲಿಯೋರು ಕಲ್ಲು. ನೆഞ്ഞಿಗೆ ಬೆಚ್ಚಿನಾರು ಬೆಲ್ಲಿಯೋರು ಕಲ್ಲು. ಚಿರಿಕೊನೋಲ ನಾನೆಂಗನೆ ಚಿರಿಕಟ್ಟು. ಬಿರಿಯನೋಲ ನಾನೆಂಗನೆ ಬಿರಿಯಟ್ಟು. ಅಂಡತ್ತೆ ಆ ನಾಲ್ರೆ ನಿರ್ಚಿತ್ತು. ಅಂಡತ್ತೆ ಆ ನಾಲ್ರೆ ನಿರ್ಚಿತ್ತು. ಒಡಪರಪುರಂಗಲೆ ಒಡಚಿತ್ತೇ ಬಿಟ್ಟಾರು. ಪೆತ್ತೆಂಗಲೆ ಪೇರೇ ಇಲ್ಲತ್ತೆ പോലെ ആക്കിയാರು. ಹೊರ್ನೆ ಕುഞ്ഞിರೆ ಕನ್ನೆದುರ್ಲೆ ಜಪ್ಪಿ ಕೊನ್ನಾರು. ಕಾಡು ಮಿರ್ಗತ್ತೆ ಕಾಂಟಿ ಕಡೆ ಆಯ್ತು ಮೇಲ್ಗೆ ಪತ್ಯಾರು. ಒಡಪರಪುರಂಗಲೆ ಒಡಚಿತ್ತೇ ಬಿಟ್ಟಾರು. ಪೆತ್ತೆಂಗಲೆ ಪೇರೇ ಇಲ್ಲತ್ತೆ പോലെ ಆಕಿಯಾರು. ಹೊರ್ನೆ ಕುഞ്ഞിರೆ ಕನ್ನೆದುರ್ಲೆ ಜಪ್ಪಿ ಕೊನ್ನಾರು. ಕಾಡು ಮಿರ್ಗತ್ತೆ ಕಾಂಟಿ ಕಡೆ ಆಯ್ತು ಮೇಲ್ಗೆ ಪತ್ಯಾರು. ನಾನೆಂಗನೆ ಮರಕಟ್ಟ ಅಂಡತ್ತೆ ಆ ನಾಲ್ರೆ. ನಾನೆಂಗನೆ ಮರಕಟ್ಟ ಅಂಡತ್ತೆ ಆ ನಾಲ್ರೆ. ಚೈಚಿ ಒಲ್ഞ്ഞದೇ ஒரு ಕರಾಮತ್ತು. ಚೈಚಿ ಒಲ್ഞ്ഞದೇ ஒரு ಕರಾಮತ್ತು. ಸಾಯ್ದು ಕೈತು ಒಂದು ಒಲ್ഞ്ഞದಿಲ್ ಅಂಕ ಆಯ್ ಪೊಯ್ರೋಲವರು ಮಲಾಮತ್ತು. ಸಾಯ್ದು ಕೈತು ಒಂದು ಒಲ್ഞ്ഞದಿಲ್ ಅಂಕ ಆಯ್ ಪೊಯ್ರೋಲವರು ಮಲಾಮತ್ತು. ಎಲ್ಲರೂ ಕೂಟು ಕೂಡಿಯದು ஒரு ರಹಮತ್ತು. ಎಲ್ಲರೂ ಕೂಟು ಕೂಡಿಯದು ஒரு ರಹಮತ್ತು. ಇರಿಯೋವರ ಸೆಲ್ಪಿನ್ನ ತೆಲ್ಲ ದಮ್ಮು ಬಿಡೋ ಗಾಯಂಗುಂ. ಇರಿಯೋವರ ಸೆಲ್ಪಿನ್ನ ತೆಲ್ಲ ದಮ್ಮು ಬಿಡೋ ಗಾಯಂಗುಂ. ಇಂಗಂತಂಗಲೆ ಕಲ್ತಗಲ್ಲೆ ಪೂನೆ ಪೂರೆ ಮಾಲೆ. ಇಂಗಂತಂಗಲೆ ಕಲ್ತಗಲ್ಲೆ ಪೂನೆ ಪೂರೆ ಮಾಲೆ. ಬಾಯಿಗೆ ಮಧುರ ಇಟ್ಟದೂ ஒரு ಸೇಲೆ. ಬಾಯಿಗೆ ಮಧುರ ಇಟ್ಟದೂ ஒரு ಸೇಲೆ. ನೆഞ്ഞിರ ಪೊರ ಇಳಿತಿಲ್ಲ ಕಲ್ಬುರೆ ಕತ್ತಲ್ ಮಾഞ്ഞിತ್ತಿಲ್ಲ. ನೆഞ്ഞിರ ಪೊರ ಇಳಿತಿಲ್ಲ ಕಲ್ಬುರೆ ಕತ್ತಲ್ ಮಾഞ്ഞിತ್ತಿಲ್ಲ. ಬೆಂದೆ ಮನಸ್ಸಿಗೆ ರಾಹತ್ತುം ಇಲ್ಲ. ಬೆಂದೆ ಮನಸ್ಸಿಗೆ ರಾಹತ್ತುಂ ಇಲ್ಲ. ಅಮ್ಮ, ನೀನೇ ನನ್ನ ಉಸಿರು. ನೀ ಬಸಿರಾಗಿ ನನ್ನ ಈ ಜಗಕ್ಕೆ ನೀಡಿದೆ. ಅತುಲ್ಯ ಪ್ರೀತಿಯ ನೀ ಧಾರೆ ಎರೆದೆ. ಅಪ್ಪ ಅಮ್ಮನ ಪ್ರೀತಿಯ ನುಂಡು ನಾ ಬೆಳೆಯುತ್ತಿರಲು ಅದೊಂದು ದಿನ ನನ್ನಪ್ಪ ಆ ಕರುಣಾಮಯ್ಯ ಕರೆಗೆ ಓಗೊಟ್ಟು ಬೀಳ್ಕೊಟ್ಟಾಗ ನನ್ನ ಪಾಲಿಗೆ ಅಪ್ಪನೂ ಆಗಿಬಿಟ್ಟೆ. ಪ್ರೀತಿಯ ಮಾತು, ನಯ, ವಿನಯದ ನಡೆ, ಶಿಷ್ಟಾಚಾರದ ಕಲೆ ನಾ ನಿನ್ನಿಂದಲೇ ಕಲಿತೆ. ಅನುಸರಣೆ, ಶಿಸ್ತು, ಸಂಯಮ ನೀನಿತ್ತ ಕರೆದ ತುತ್ತಿನೊಂದಿಗೆ ತಿಂದು ಬಲಿತೆ. ಅನುಭೂತಿಯ ಧಾರ್ಮಿಕತೆಯ ಸಾಗರದಲ್ಲಿ ಮಿಂದೇಳಿಸಿ ಅದರಲ್ಲೇ ಈಜಲು ನೀ ನನಗೆ ಕಲಿಸಿದೆ. ಅಪೂರ್ವ ತಾಳ್ಮೆಯ ಪ್ರತಿರೂಪವಾಗಿ ನೀ ನನ್ನ ಮನದಲ್ಲೂ ಸಹನೆಯ ಸೃಷ್ಟಿಸಿದೆ. ನಿನ್ನ ಜೀವನವ ನನಗೆ ಮುಡುಪಾಗಿಟ್ಟೆ. ಆದರೆ ನಾನು ಇಂದಿಷ್ಟು ಎತ್ತರಕ್ಕೆ ಬೆಳೆದು ಅಮ್ಮನಿಂದ ಅದೇಕೋ ದೂರವಾಗುತ್ತಿದ್ದಂತೆ. ಬಾಲ್ಯದಾಟದಲ್ಲಿ ಬೆಳೆದು ಬಂದ ತವರು ಮನೆ ಈಗೀಗ ಏನೋ ಅದೇಕೋ ಒಂಥರ ಅಪರಿಚಿತತೆ, ಮನಸ್ಸಿಗೆ ಯಾಕೋ ದೂರವಾದಂತಹ ಭಾವನೆ. ಹೌದು, ಕೈ ಹಿಡಿದು ನಡೆಯಲು ಕಲಿಸಿದ ಆ ಅಮ್ಮ ನಿನಗ ಸ್ವತಃ ನಡೆಯಲೇ ಆಗುತ್ತಿಲ್ಲ. ಒಂದೊಮ್ಮೆ ನಾನವರ ಕೈ ಹಿಡಿದರೂ ಅಮ್ಮ ಈಗ ಹೆಜ್ಜೆಯೇ ಇಡುತ್ತಿಲ್ಲ.
ಅಮ್ಮನ ಕೈಯಿಂದ ಉಂಡು ಬೆಳೆದ ನನ್ನ ಕೈಯ ತುತ್ತು ಅಮ್ಮನಿಗೀಗ ಅದೇಕೋ ರುಚಿಸುತ್ತಲೇ ಇಲ್ಲ. ಅದೆಷ್ಟು ಮಾತನಾಡಿಸಿದರೂ ಮಾತು ಮುಗಿಯದಿದ್ದ ಅಮ್ಮನಿಗೀಗ ಮಾತು ಕಡಿಮೆಯಾಗಿದೆ. ಆದರೆ ಅಮ್ಮ ಕ್ಷಮಿಸಮ್ಮ, ನೀ ನನಗೆ ಕೊಟ್ಟ ಅಷ್ಟೊಂದು ಸಮಯವನ್ನು ನಿನಗೆ ಮರಳಿ ನೀಡಲು ನಾನಿಂದು ಅಸಹಾಯಕಳಮ್ಮ. ಅಮ್ಮ, ನೀ ನನ್ನನ್ನು ಕ್ಷಮಿಸಮ್ಮ. ಎಲ್ಲವನ್ನು ಸೇರಿಸಲಾಗದಿದ್ದರೂ ವರ್ಣಿಸಲಾಗದಿದ್ದರೂ ನಿನ್ನ ಮಹಿಮೆಯ ಪುಟಗಳಿಂದ ಒಂದಿಷ್ಟು ಹೆಕ್ಕಿ ಬರೆದಿರುವೆ. ಇದು ಅತಿರಂಜನೆಯಲ್ಲ, ಉತ್ಪ್ರೇಕ್ಷತೆಯಲ್ಲ, ಹೊಗಳಿಕೆಯೂ ಅಲ್ಲ. ನಿನ್ನ ಸೇವೆಗಳ ಎದುರು ನನ್ನ ಈ ಕವನದ ಸಾಲುಗಳು ಏನೇನೂ ಅಲ್ಲ. ನೀ ನೀಡಿದ ಬೆಳಕು, ತೋರಿದ ದಾರಿ, ಜಗವ ಬೆಳಗಲು ನನಗೆ ಸಹಕಾರಿಯಾಗಲಿ. ನಿನ್ನ ಪ್ರಾರ್ಥನೆಯೇ ನನಗೆ ಶ್ರೀರಕ್ಷೆ, ನಿನ್ನ ಇರುವಿಕೆಯೇ ನನಗೆ ಸಂಪತ್ತು. ನಿಜ ಹೇಳುವೆನಮ್ಮ, ನಿಜದಿ ನೀನೇ ನನ್ನ ಪ್ರಪಂಚ, ನೀನೇ ನನ್ನ ಸರ್ವಸ್ವ. ಅಮ್ಮನಿಗೆ ಸರಿ ಸಮಾನ ಅಮ್ಮ ಮಾತ್ರ. ദുനിയാവുടോ മനുഷ്യന്മാർക്ക് എന്തിക്ക് ഇങ്ങനത്തൊരു പരിസ്ഥിതി? പലസ്തീൻ ഒരു മോത്തു, സിറിയ ಇನ್ನೊരു മോത്തു, ಲಿಬಿಯ ഒരു മോത്തു, ಟರ್ಕಿ ಇನ್ನೊരു മോത്തു. പെണ്ണിങ്ങ മക്കളോ കൺതന്നിക്ക് അവസാന ഇല്ലേ? ಸಂಕಷ್ಟത്തിലുള്ള മനുഷ്യന്മാർക്ക് ರಕ್ಷಣೆ ಇಲ್ಲೇ? ಈ ಲೋಕ, ಈ ಭೂಮಿ വെറും കല്ല് മണ്ണല്ല. ജീയ ഇന്ന മനുഷ്യ കുലത്തുക എപ്പ സമാധാന? ഈ ദുനിയാവുടെ ഓരോരോ രായത്തുക എന്തിക്ക് ബന്ത് ഈ നാശ നഷ്ടം? ഒരു നെനപ്പ് ഇക്കട്ട് ആർക്കും അല്ലാഹുടെ അർസത്തെ എതിരു ഓടിപ്പോകോ ആവില്ല. ഞാര പോയണ്ടിക്കറ് മനുഷ്യന്മാരെ ആയുസ് തീരണ്ടിക്കറ്. വിധി മെല്ലമേ ആർക്കും തെരിപ്പാട്ടണ്ട പൊട്ടിച്ചിരിക്കറ്. ഞാര പോയണ്ടിക്കറ് മനുഷ്യന്മാരെ ആയുസ് തീരണ്ടിക്കറ്. ವಿಧಿ ಮೆಲ್ಲಮೇ ಆರುಗುಂ ತೆರಿಪಾಟಂಟ ಪೊಟ್ಟಿಚಿರಿಕರು. ಸಾವಿರ ಚಿಂತೆಯನ್ನು ಶಿರದೊಳಗೆ ತುಂಬಿ ಹೊರಡುವನು ಕಾಯಕದ ಕಡೆ. ಸಮಸ್ಯೆಯ ಸರಮಾಲೆಯೇ ಸುರಿದರೂ ಎಲ್ಲವನ್ನು ಎದುರಿಸುತ್ತಾ ಮುಖದಲ್ಲಿ ನಗುವ ಬೀರುವನು. ಮಧ್ಯಾಹ್ನದ ಸುಡು ಬಿಸಿಲಲ್ಲಿ ತನಿದು ಮಳೆ ಹನಿಯಂತೆ ಬೆವರ ಧರೆಗೆ ಸುರಿಸುವನು. ತಾನು ಹರುಕು ಮುರುಕು ಬಟ್ಟೆಯ ತೊಟ್ಟು ನೀಡುವನು ಮಡದಿ ಮಕ್ಕಳಿಗೆ ವಿಧ ವಿಧದ ಬಟ್ಟೆಯನು. ಮುಸ್ಸಂಜೆ ಮಾಡಿ ಬಸವಳಿದು ಕೈಯಲ್ಲೊಂದು ತಿಂಡಿ ಪೊಟ್ಟಣವ ಹಿಡಿದು ಸೇರುವನು ಮನೆಯೆಂಬ ಗೂಡಿಗೆ. ತನ್ನ ದುಡಿಮೆಯ ಹಣದಿಂದ ತಾನೇನೂ ಬಯಸದೆ ಬೇಯಿಸುವನು ಮಡದಿ ಮಕ್ಕಳಿಗೆ. ತನಗಾಗಿ ಏನನ್ನೂ ಬಯಸದೆ ತನ್ನವರಿಗಾಗಿ ಜೀವನವನ್ನೇ ಮುಡಿಪಾಗಿಡುವ ಸಾಹುಕಾರನೇ ಅಪ್ಪ. ನಾಲೊನ್ನು ಬರನು ಇಂಗನೆಮೆ ಸುಬಿ ಕೆಂಚಿ ಕಣ್ಣು ತೊರಕುಂಬೋ ಜಾಲಲಿ ಬಿರಿಯನು ಸಂದೋಲತ್ತೊ ಪೂಂಗ. ಸುಬಿ ಕೆಂಚಿ ಕಣ್ಣು ತೊರಕುಂಬೋ ಜಾಲಲಿ ಬಿರಿಯನು ಸಂದೋಲತ್ತೊ ಪೂಂಗ. ಕಲ್ಬುಲು ಬಿಯನು ಕೊಸಿರೋ ಸಂಪು ಕಾತುಂಗ. ನಾಲುಂಗ ತೊಡಂಗನು ಇಂಗನೆಮೆ ಅಡಿ ಗಲಾಟೆ ಕೊಲೆ ಚೆಲ್ಡ್ರೋ ಬೆಡಕು ಬಿಸೆ ಕೇಕಾತೋ. ಮಕ್ಕ ಕುಟ್ಟಿ ಪೆಣ್ಣಿಂಗಗೂ ಪೇಡಿ ಇಲ್ಲಾತೋ. ಮನಿಸರೊಟ್ಟಿಗೂ ಪಗೆ ಕಾಟತೋ ನಾಲನ್ನು ಬರನು ಇಂಗನೆಮಿ. ಮನಿಸರೊಟ್ಟಿಗೂ ಪಗೆ ಕಾಟಾತೋ ನಾಲನ್ನು ಬರನು ಇಂಗನೆಮಿ. ಏದ ಮಕ್ಕಳು ಅಬ್ಬ ಉಮ್ಮ, ಏದ ಉಮ್ಮ ಅಬ್ಬರು ಮಕ್ಕ. ಆರಮ್ಮ ಪೆಂಗಲು ಆರಮ್ಮ ಮೋಲು. ಎಂದಿಗೂ ಕೊನ್ನಾರು ಆರು ಕೊನ್ನಾರು, ಎಂದಿಗೂ ಕೊನ್ನಾರು ಆರು ಕೊನ್ನಾರು. ಎಲ್ಲೊಂ ಊಡೆ ಗುಟ್ಟೆ ಪೆರುವುಲು ಆರು ಕಾಸುರ ಕೆಟ್ಟ ಅಧಿಕಾರತ್ತೋ ಮಟ್ಟ. ಮರ್ಚು ಔತರಂಗಲ ಬೇಜಾರು ತೀರ್ಕೊಗು ಆರುಲ್ಲಾರು. ಮರ್ಚು ಔತರಂಗಲೋ ಬೇಜಾರು ತೀರ್ಕೊಗ ಆರುಲ್ಲಾರು. ಅರ್ಸ ಪಗೆ ಮಚ್ಚಾರತ್ತ ಕೋಟೆಲು ಪಿರ್ಸ ಕಿರ್ಫತ್ತೋ ಚಿರಿ ಮರನೋ ಮನಿಸ. ಕಷ್ಟ ಸುಖ ಕೇಕೊಗುಂ ಪುರ್ಸೆಲ್ಲಾತೋ ನಿಮಿಷ. ஒரு சமாதானத்த சிரி தெரு நொரோடி கிட்டட்டு. ಮನಿಸರ ನಡುಲು ಪಿರ್ಸ ಮಾತ್ರ ಒಲಿಯಟ್ಟು. ಕೊಸಿರೋ ಆ ಚಿರಿ ನಾಲಿಡಿ ಪರಡಟ್ಟು. ನಾಲೆತ್ತೋ ನಾಲ್ಗು ಮನಸ್ಸರ ಹಾತಲು ಬಿರಿಯಟ್ಟು. ನಾಲೆತ್ತೋ ನಾಲ್ಗು ಮನಸ್ಸರ ಹಾತಲು ಬಿರಿಯಟ್ಟು. ಮನಿಸೊಗು ಪೇಡಿಕನಾಯೋ ನಾಲಂಗ ತೀರೋನು. ಕೊಸಿರೋ ಪೊಂಚುರಿಯನ್ನೋ ಮೊಗ ನೊರೋಡಿ ಕಾನೋನು. ಔತುಗು ಪೆರವು ಎತ್ತೋಗು ಪೇಡಿಲ್ಲಾತೋ ತೆರುವನ್ನು ಕಾನೋನು.
நாளொன்னு பரட்டு இங்கந்தது நாளொன்னு ಬರನು ಇಂಗನೆಮಿ ನಾಳೊನ್ನು ಬರಟ್ಟು ಇಂಗಂತದು ನಾಳೊನ್ನು ಬರನು ಇಂಗನೆಮಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಮೃದುವಾದ ಅವಳ ಧ್ವನಿ ಅವಳನ್ನು ಹೆಣ್ಣೆಂದು ಹೇಳುತ್ತಿದೆ. ಒರಟಾದ ಅವಳ ಧ್ವನಿ ಗಂಡಿಗಿಂತ ಕಡಿಮೆವಿಲ್ಲವೆಂದು ಸಾರುತ್ತಿದೆ. ಮೃದುವಾದ ಅವಳ ಧ್ವನಿ ಅವಳನ್ನು ಹೆಣ್ಣೆಂದು ಹೇಳುತ್ತಿದೆ. ಒರಟಾದ ಅವಳ ಧ್ವನಿ ಗಂಡಿಗಿಂತ ಕಡಿಮೆವಿಲ್ಲವೆಂದು ಸಾರುತ್ತಿದೆ. ಅವಳ ಧ್ವನಿ ಅವಳನ್ನು ದುರ್ಬಲನನ್ನಾಗಿಸಲೂಬಹುದು, ಸಬಲ ಶಕ್ತಿಯುಳ್ಳ ನಾರಿಯನ್ನಾಗಿಸಲೂಬಹುದು. ಅವಳ ಧ್ವನಿ ಅವಳನ್ನು ದುರ್ಬಲನನ್ನಾಗಿಸಲೂಬಹುದು, ಸಬಲ ಶಕ್ತಿಯುಳ್ಳ ನಾರಿಯನ್ನಾಗಿಸಲೂಬಹುದು. ಅವಳ ಧ್ವನಿ ಕೇಳಿಸಲಿಲ್ಲ ಅಂದು ಅವಳು ಮೊದಲ ಮುಟ್ಟನ್ನು ಅನುಭವಿಸಿದಾಗ, ಅವಳು ತಾಯಿಯಾದಾಗ. ಕೇಳಲಿಲ್ಲ ಯಾರಿಗೂ ಅಂದು ಅವಳ ಧ್ವನಿ ಅವಳು ಪಾಪಿಗಳ ಕಾಮಕೃತ್ಯಕ್ಕೆ ಬಲಿಯಾದಾಗ, ಲೋಕ ಕಾಣುವ ಮುನ್ನ ಅವಳನ್ನು ಕೊಲ್ಲುವಾಗ. ಅವಳ ಧ್ವನಿ ಕೇಳಿಸಿಲ್ಲ ಅಂದು ಅವಳು ಮೊದಲ ಮುಟ್ಟನ್ನು ಅನುಭವಿಸಿದಾಗ, ಅವಳು ತಾಯಿಯಾದಾಗ. ಕೇಳಲಿಲ್ಲ ಯಾರಿಗೂ ಅಂದು ಅವಳ ಧ್ವನಿ ಅವಳು ಪಾಪಿಗಳ ಕಾಮಕೃತ್ಯಕ್ಕೆ ಬಲಿಯಾದಾಗ, ಲೋಕ ಕಾಣುವ ಮುನ್ನ ಅವಳನ್ನು ಕೊಲ್ಲುವಾಗ. ನಾಲ್ಕು ಗೋಡೆಯ ಮಧ್ಯೆ ಕೆಲವೊಮ್ಮೆ ಅಡಗಿ ಹೋಗುವುದೇ ಅವಳ ಧ್ವನಿ. ನ್ಯಾಯಕ್ಕಾಗಿ ಹೋರಾಡಲು ಎಂದೂ ಸಿದ್ಧವಿರುವುದೇ ಅವಳ ಧ್ವನಿ. ನಾಲ್ಕು ಗೋಡೆಯ ಮಧ್ಯೆ ಕೆಲವೊಮ್ಮೆ ಅಡಗಿ ಹೋಗುವುದೇ ಅವಳ ಧ್ವನಿ. ನ್ಯಾಯಕ್ಕಾಗಿ ಹೋರಾಡಲು ಎಂದೂ ಸಿದ್ಧವಿರುವುದೇ ಅವಳ ಧ್ವನಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಅಂಡು ಪೆಣ್ಣಿಂಗ ಪೆತ್ತಾರು ಪತ್ತು, ಅಂಡು ಪೆಣ್ಣಿಂಗ ಪೆತ್ತಾರು ಪತ್ತು, ಇಂಡು ಪೆಣಿಗ ಪೆರನು ಪತ್ತು, ಇಂಡು ಪೆಣಿಗ ಪೆರನು ಪತ್ತು, ಚೆನ್ನೆಂಗು ಬೂಲು ನಾಲು ಕುತ್ತು, ಬೂಲು ನಾಲು ಕುತ್ತು. ಕಾಲ ಫ್ಯಾನ್ ಇಟ್ಟೆಂಗು ಪೊಲಿಕುವಾ ಚೆಂತು ಆವರು, ಫ್ಯಾನ್ ಇಟ್ಟೆಂಗು ಪೊಲಿಕುವಾ ಚೆಂತು ಆವರು. ಫ್ಯಾನ್ ಪೊಲಿಚೆಂಗು ಇಡುವಾಂಟು ಆವರು, ಫ್ಯಾನ್ ಪೊಲಿಚೆಂಗು ಇಡುವಾಂಟು ಆವರು. ಇದು ಏ ಕಾಲ ಬಾವ? ಅಚ್ಚೇ ದಿನತ್ತ ಕಾಲ, ಕರೆಂಟ್ ಬಿಲ್ಲು ಏರಿಯೋ ಕಾಲ. ಅಚ್ಚೇ ದಿನತ್ತ ಕಾಲ, ಇದು ಕರೆಂಟ್ ಬಿಲ್ಲು ಏರಿಯೋ ಕಾಲ. ನಕ್ಕೆತ್ತರ ವರ್ಷ. ನೆಕ್ಸ್ಟ್ ಕವನ ನಕ್ಕೆತ್ತರ ವರ್ಷ. ನಕ್ಕೆತ್ತರ ವರ್ಷ ಇರಿಯೋ ನುಪ್ಪೋ ಅಲ್ಲೆಂಗು ನುಪ್ಪತಂಜಿ. ಎಪ್ಪ ಎಂಗನ ಮಾഞ്ഞിತ್ತು ಕಾಲ, ಎಪ್ಪ ಎಂಗನ ಮಾഞ്ഞിತ್ತು ಕಾಲ. ಮನಸ್ಸಿರ ಉಲ್ಗ ನಾನು ಇಂಡುಂ ಅದೇ ಚೆರಿಯ ಪೆನ್ನು, ಮನಸ್ಸಿರ ಉಲ್ಗ ನಾನು ಇಂಡುಂ ಅದೇ ಚೆರಿಯ ಪೆನ್ನು. ಆಫರ್ ಉಂಡುವುಲ, ಆಫರ್ ಉಂಡುವುಲ ಎಡ್ಕಮ ಅವಳಿಗೂ ಬಾರಿ ಕೊಸಿ. ಆಫರ್ ಉಂಡುವಲ, ಆಫರ್ ಉಂಡುವಲ ಎಡ್ಕಮ ಅವಳಿಗೂ ಬಾರಿ ಕೊಸಿ. ನಾ ಚೊನ್ನೆ ಆಫರ್ ನಕ್ಕುಮುಂಡು ಪೊದುರ ಜಂಡು ಇಕ್ಕಟ್ಟ, ಆಫರ್ ನಕ್ಕುಮುಂಡು ಪೊದುರ ಜಂಡು ಇಕ್ಕಟ್ಟ. ಅವಳ ಮೋತುಲು ಕಂಡು ಕೊಸಿಯೆಲ್ಲ ಮಸಿ, ಅವಳ ಮೋತುಲು ಕಂಡು ಕೊಸಿಯೆಲ್ಲ ಮಸಿ. ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.